ಭರವಸೆಯ ಬೆಳಕು ಆದ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀ ರಮೇಶ್ ದರ್ಮಟ್ಟಿ ಎರಗಟ್ಟಿ ತಾಲೂಕಿನ ಮುಗಳಿಹಾಳ್ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಶ್ರೀ ರಮೇಶ್ ದರ್ಮಟ್ಟಿ ಅವರು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ತೋಟದಲ್ಲಿರುವ ಮನೆಗಳ ಜನರು ಎಲ್ಲರೂ ಸೇರಿ ನಮಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ಕೇಳಿಕೊಂಡಿದ್ದರು. ಆದ ಕಾರಣ ತಾವೆಲ್ಲರೂ ನನ್ನನ್ನು ಆಯ್ಕೆಯಾಗಲು ಸಹಾಯ ಮತ್ತು ತಮ್ಮ ಅಮೂಲ್ಯವಾದ ಮತವನ್ನು ನನಗೆ ನೀಡಬೇಕೆಂದು ಕೇಳಿಕೊಂಡಿದ್ದರು. ನಂತರ ರಮೇಶ್ ದರ್ಮಟ್ಟಿಯವರು ಆಯ್ಕೆಯಾದ ತದನಂತರ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟರು. ಅದಕ್ಕಾಗಿ ಅಲ್ಲಿನ ಜನ ಕೊಟ್ಟ ಮಾತಿನಂತೆ ನಡೆದುಕೊಂಡ ಸರದಾರ ಎಂದೇ ಅಲ್ಲಿನ ತೋಟದ ಜನರು ಬಣ್ಣಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿಠಲ್ ದಳವಾಯಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸೋಮು ಸೋಮಣ್ಣವರ್ ಮಾಜಿ ಸೈನಿಕರು, ಬಸವರಾಜ್ ದಳವಾಯಿ, ಗೋಪಾಲ್ ದಳವಾಯಿ, ಬಸಪ್ಪ ಟಗೌಡ್, ರಮೇಶ್ ಬಡಿಗೇರ್, ಫಕೀರಪ್ಪ ಕೆ ದಳವಾಯಿ, ವಿಠಲ್ ಗನಿ, ವಿಠಲ್ ಆಲೂಗುಂಡಿ, ರವಿ ನಾವಿ, ತಿಪ್ಪಣ್ಣ ದಳವಾಯಿ, ಯಲ್ಲಪ್ಪ ದಳವಾಯಿ, ಸಂಜು ದಳವಾಯಿ ಮತ್ತಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ರಮೇಶ್ ದಳವಾಯಿ, ಕರ್ನಾಟಕ ಸೂಪರ್ ಫಾಸ್ಟ್ ನ್ಯೂಸ್, ಎರಗಟ್ಟಿ. ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ಹಿಂದಿನ ಅವಧಿಯಲ್ಲಿ 2015-20 ಅವಧಿಯಲ್ಲಿ ಮಾಜಿ ಅಧ್ಯಕ್ಷರು ದಳವಾಯಿ ಇದ್ದಾಗ ಕಟ್ಟಬೇಕಂತ ಮಾಡಿದ್ದೆವು. ಅವಾಗ ಸುಮಾರು ಜನ ನಮಗೆ ವಿರೋಧ ಮಾಡಿದ್ವಿ. ಅವಷ್ಟು ಊಟಕ್ಕೆ ನಿಮಗೆ ಮತ್ತು ನಾವು ಊಟಕ್ಕೆ ಇಲ್ಲ ಕಟ್ಟ ಕೇಳಿದ್ರು. ಅವಾಗ ನಮಗೆ ಎಲ್ಲ ಕೈ ಕಟ್ಟಕ್ಕೆ ಆಗಲಿಲ್ಲ. ಈಗ ಅಲ್ಲಿಗೆ ಒಂದು ಟ್ಯಾಂಕ್ ಕಚ್ಚಿದ್ರು ನಾವು ಕುಡಿ ಹಾಕಿ, ಅದು ಪಾಪ ಈ ಪಬ್ಲಿಕ್ ಮಂದಿ ಗೊತ್ತಾಗಿಲ್ಲ. ಟ್ಯಾಂಕ್ ಯಾರಂದ್ರೆ ಟ್ಯಾಕ್ಟರ್ ಟ್ಯಾಂಕ್ ಕಚ್ಚಿದ್ವಿ ನಾವು ಕುಡಿಯಾಕಂತೇಳಿ. ಹಾಂ, ನೀರು ಸಪ್ಲೈ ಹೌದ್ರಿ. ಅದನ್ನು ಅವಾಗೂ ಅದೆಷ್ಟೇ ಊಟಕ್ಕೆ ಅದನ್ನ ನಮಗೂ ಟ್ಯಾಂಕ್ ಕಳ್ಸಲ್ಲ ಅಂದ್ರೆ ಅದನ್ನ ಎಲ್ಲ ಕಡೆ ಕಸಕ್ಕೆ ಬರಲಿ ಬರಲ್ಲ. ನೀರು ಕುಡಿ ನೀರು ಕುಡಿಯಿಂದ ಅವಾಗ ಹಂಗಾಗಿ ಕ್ಯಾನ್ಸಲ್ ಮಾಡಿದ್ವಿ. ಮೊನ್ನೆ ನಾವು ಡಿಸೆಂಬರ್ 27 ಎಲೆಕ್ಷನ್ ಒಳ್ಳೆ ಎಣ್ಣೆ ಬಾಯಿ ಬಂದಿದ್ವಿ ಕೇಳಕ್ಕಂತೇಳಿ. ಅವಾಗ ಎಲ್ಲ ಏನರು ಹಿಂದೆ ಟ್ಯಾಂಕ್ ಕಟ್ಟಿಲ್ಲ ನಮಗೆ ಊಟ ಆಗಿಲ್ಲ. ಆದ್ರೆ ನನಗೆ ಆದ ಅನುಭವ ಪಾಪ ಇವರಿಗೆಲ್ಲ ಗೊತ್ತಿದ್ದಿಕ್ಕಲ್ರಿ ಹಿರಿಯರಿಗೆಲ್ಲರಿಗೆ ರಿಟೈರ್ ಹಿರಿಯರಿಗೆ. ಅದಕ್ಕೆ ನಾವು ನಮ್ಮ ಅಧ್ಯಕ್ಷರು ಮತ್ತು ಅಂದರೆ ಹಿರಿಯರು ಒಟ್ಟು ಬಂದಿದ್ದೀವಿ ಇಲ್ಲಿ. ಅವಾಗ ಮಾತು ಕೊಟ್ಟಿವಿ ನಾವು ನಾವು ಈ ಚುನಾವಣೆ ಗೆದ್ದರೂ ನಾವು ಕಟ್ತೀವಿ, ಗೆದ್ದರೂ ಕಟ್ತೀವಿ ಅಂತ ಮಾತು ಕೊಟ್ಟಿವಿ ಎಲ್ಲರಿಗೂ. ಹೆಂಗ ಒಕ್ಕಾಯಿತು ಅವಾಗ ಸಮ್ಮುಖದಾಗ ಅವ್ರಿಗೆ ಮತ್ತೆ ಬೈದಲಿಕ್ಕೆ ಆದರೂ ಬೇದರ್ಸಲಾಗ ಅವ್ರಿಗೆ ನಾವು ಏನೋ ವಿರೋಧ ಮಾಡಿಲ್ಲ, ತಪ್ಪಾಗಿತ್ತು ಅಂಬೋದು. ಕ್ಷಮೆ ಕೇಳಿ ಆಗ ಒಂದು ತಿಂಗಳು ಕಟ್ಟಬೇಕಾಗಿತ್ತು ನಾವು ಅನಿವಾರ್ಯ. ಆದರೂ ಅದೇನತ್ರ ಈಗ ಪಂಚಾಯಿತಿ ಆಶೀರ್ವಾದ ಬಂದಿದ್ದೆ ಅವರು, ಅದು ಅನುದಾನ ಸಿಗಲಿಲ್ಲ ನಮಗೆ. ಅದು ನಾವು ಇರೋ ಪಕ್ಷದಿಂದ ಇರೋದಕ್ಕಾಗಿ ಅವ್ರು ನಮಗೆ ಹೆಲ್ಪ್ ಮಾಡಿಲ್ಲ ರೀ. ಅವರು ಇರೋದು ಪಾಯಿಟ್ ಅವರು ಅರವಿಂದ ಪಾಯಿಟ್ ಅವರ ಅದು ಸ್ವಂತ ನಾವು ಕಟ್ಟಬೇಕಾಯ್ತು ಮಾತು ಕೊಟ್ಟ ಪ್ರಕಾರ ಅದು ಕಟ್ಟಿದ್ವಿ. ಅದಕ್ಕೆ ಎಲ್ಲರೂ ನಮ್ಮ ಸದುಪಯೋಗ ಮಾಡ್ಕೊಂಡೆ ಒಳ್ಳೆ ಒಳ್ಳೆ ಇದು ಮಾಡ್ಕೊಂಡು ಕೆಲಸ ವೇಸ್ಟ್ ಮಾಡೋದಕ್ಕೆ ಪಾಪ ಅವರ ಲಕ್ಷ್ಮಣ ಅಜ್ಜ ನಂದಿ ಮತ್ತು ಕಾಪಜ್ಜ ಕೊಟ್ಟಾರ ನೀರು ರೀ. ಅದಕ್ಕೆ ಅವ್ರಿಗೂ ಸ್ವಲ್ಪ ಎಲ್ಲರೂ ಪ್ರೋತ್ಸಾಹ ಮಾಡಿ ಇಟ್ಟೆ ಮಂದಿ ಎಲ್ಲ ಕೂಡಿ ಅನುಕೂಲ ಮಾಡಿಕೊಳ್ಳಿ ಅಂತ ತಿಳಿಸಿದ್ರ ನಮ್ಮೆಲ್ಲರಿಗೂ ನಾವು ಒಂದಿಷೆ ನನ್ನ ಮಾತು. ವಿಡಿಯೋ ಮಾಡ್ತೀವಿ ಏನು ಮಾಡ್ತೀವಿ ಕಟ್ ಮಾಡಿರಿ ಸರ್.